ಇಲ್ಲ ನಾನು ಯಡಿಯೂರಪ್ಪನ ಓಪನ್ ಸಭೆಯಲ್ಲಿ ಹೇಳಿದೆ, ಓಪನ್ ವಿಧಾನಸಭೆಯ ಕಲಾಪದಲ್ಲಿ ನನ್ನ ಸರ್ಕಾರ ಹೋದ ಮೇಲೆ ನಾನು ದ್ವೇಷದ ಭಾಷಣ ಮಾಡಲಿಲ್ಲ, ನಿಮ್ಮನ್ನು ಸರ್ವನಾಶ ಮಾಡ್ತೀನಿ ಅಂತ ಹೇಳಲಿಲ್ಲ. ಏನೋ ಒಂದು ಕಷ್ಟಪಟ್ಟು ಮತ್ತೆ ಇನ್ನೊಂದು ಬಾರಿ ಮುಖ್ಯಮಂತ್ರಿ ಆಗಿದ್ದೀರಿ, ಕೊನೆಗಾಲದಲ್ಲಿ ಹೋಗಬೇಕಾದ್ರೆ ಉತ್ತಮವಾದಂಥ ಕೆಲಸ ಮಾಡಿ ಜನಗಳಿಂದ ಒಳ್ಳೆಯ ಹೆಸರು ತಗೊಂಡೋಗಿ ಅಂತೇಳಿ ವಿಧಾನಸಭೆ ಕಲಾಪದಲ್ಲಿ ಹೇಳಿರ್ತಕ್ಕಂಥದ್ದು ಆ ರೆಕಾರ್ಡ್ ಇದೆ. ಅವತ್ತು ಸಹ ಯಡಿಯೂರಪ್ಪನವರಿಗೆ ಸಲಹೆ ಕೊಟ್ಟೆ, ನಾನು ಯಾವುದೇ ರೀತಿ ಅವ್ರ ಮೇಲೆ ಆಕ್ರೋಶ ಭರಿತನಾಗಿ, ನಾನು ಮುಖ್ಯಮಂತ್ರಿ ಆದಾಗ ಯಡಿಯೂರಪ್ಪನವ್ರು ಆಕ್ರೋಶ ಭರಿತವಾಗಿ ಮಾತಾಡೋದಲ್ಲ, ಆ ರೀತಿ ಏನು ಮಾತಾಡಲಿಲ್ಲ. ಪಾಪ ಆಗಿದ್ದೀರಿ, ಒಳ್ಳೆ ಕೆಲಸ ಮಾಡ್ಕೊಳ್ರಪ್ಪ ಅಂತ ಹೇಳಿದೆ. ಇವತ್ತೇನಾಗಿದೆ ಯಡಿಯೂರಪ್ಪನವ್ರ ಪರಿಸ್ಥಿತಿ ಪಾಪ ಹೇಳ್ಬೋದು ಅವರು, ಅವ್ರು ಮಾತಾಡೋಕ್ಕಾಗಲ್ಲ. ಯಾಕೆಂದರೆ ಅದೆಂಥದ್ದು ಇ ಡಿ ಐ ಐ ಟಿ ಎಲ್ಲ ಇಟ್ಕೊಂಡಿದ್ದಾರಲ್ಲ, ಮಾತಾಡೋ ಪರಿಸ್ಥಿತಿ ಇಲ್ಲ ಈಗ ಅವ್ರು. ಯಾರನ್ನು ಅವ್ರು ಎಲ್ಲರ ಮೇಲೂ ಮಾಡ್ತಾರೆ, ಯಾರ ಮೇಲೆ ಬಿಟ್ಟಿಲ್ಲ ದೇಶದಲ್ಲಿ. ಇನ್ನೆಲ್ಲಿ ಎಕ್ಸ್ಪ್ಯಾನ್ಷನ್ ಎಲ್ಲಿಂದ ಬಂತು ಬ್ರದರ್? ಇನ್ನು 3 ತಿಂಗಳು ಚುನಾವಣೆ, ಇನ್ನೊಂದು ತಿಂಗಳಿಗೆ ನಿಮಗೆ ಕೋಡ್ ಆಫ್ ಕಂಡಕ್ಟ್ ಬರ್ತದೆ. ಇನ್ನು ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಏನು ಮಾಡ್ಕೊತಾರೆ?